Good morning, students. In this session, we are going to discuss the two more causes of the 1857 movement, that is, the economic causes and the military causes. Let us take up the economic causes at first. The primary motive of the political domination of India by the British was her economic exploitation. The British utilized their political power for exploiting the economic resources and wealth of India for the benefit of Britain. The British established their political power first in Bengal, and within a few decades drained off its resources to the extent that its people were not left even with the bare minimum for existence. As you all know, from the very beginning, the British were very eager to extract the Indian wealth as much as possible. The first task achieved by the British East India Company in 1765, when they signed the Treaty of Allahabad, was the acquisition of the Diwani rights in three of the provinces of Bengal, that is Bengal, Bihar and Orissa. So British Prabhutva Bharatalli establish athwa Bangaladalli establish aguva sandarbhadalli Britishara prathamika uddesha iddadde arthikavagi garishta pramanada sampattannu Bharatinda galisudu. 1765 ralli ಅಲಹಾಬಾದ್ ಒಪ್ಪಂದವನ್ನು ಬ್ರಿಟಿಷರು ಅಥವಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೊಘಲ್ ಸಾಮ್ರಾಟನೊಂದಿಗೆ ಸಹಿ ಮಾಡಿದಾಗ ಅವರು ಗಳಿಸಿದಂತಹ ದೊಡ್ಡ ಲಾಭ ಅಂತೇಳಿದರೆ ಭಾರತದ ನೆಲದಿಂದ ತೆರಿಗೆಯನ್ನು ಕಲೆಕ್ಟ್ ಮಾಡುವಂತಹ ಹಕ್ಕನ್ನು ಪಡೆದದ್ದು. ಅದನ್ನು ದಿವಾನಿ ರೈಟ್ಸ್ ಅಂತ ಹೇಳ್ತೇವೆ. ಬಂಗಾಳದ ಮೂರು ಪ್ರಾಂತ್ಯಗಳಾದ ಬಂಗಾಳ, ಬಿಹಾರ ಮತ್ತು ಒರಿಸ್ಸಾಗಳಲ್ಲಿ. ಸೊ ಅದರಿಂದ ತಮ್ಮ ರಾಜಕೀಯ ಶಕ್ತಿಯನ್ನು ಆರ್ಥಿಕ ಗಳಿಕೆಗಾಗಿ ಬಳಸಿಕೊಂಡಂತಹ ಬ್ರಿಟಿಷರು ಭಾರತದ ಸಂಪತ್ತನ್ನು ಬ್ರಿಟನ್ನ ಲಾಭಕ್ಕಾಗಿ ಬಳಸಿದ್ರು. ದಿ ಇಂಡಿಯನ್ ವೆಲ್ತ್ ವಾಸ್ ಯೂಸ್ಡ್ ಟು ಫೀಡ್ ಯುನೋ ದಿ ಇಂಟ್ರೆಸ್ಟ್ ಆಫ್ ದಿ ಬ್ರಿಟನ್. ಸೊ ದಿ ಟೂಲ್ ವಾಸ್ ದಿ ಪೊಲಿಟಿಕಲ್ ಕಂಟ್ರೋಲ್, ಬಟ್ ದಿ ಇಂಟೆನ್ಷನ್ ವಾಸ್ ಟು ಎಕ್ಸ್ಪ್ಲಾಯ್ಟ್ ಅಂಡ್ ಎಕ್ಸ್ಟ್ರಾಕ್ಟ್ ಇಂಡಿಯನ್ ವೆಲ್ತ್. The British, you know, established, as I told earlier, the first political acquisition was the, you know, Bengal. The province was, you know, conquered, and Buxar was responsible for the defeat of a Indian ruler, that is in Bengal. So adada nantara 65 rinda 72 ravarege 73 ravarege 8 ವರ್ಷಗಳ ಕಾಲ ದೇರ್ ವಾಸ್ ಎ ಪ್ಲಂಡರ್ ಆಫ್ ದಿ ವೆಲ್ತ್ ಆಫ್ ಬೆಂಗಾಲ್. ಐ ವುಡ್ ಸೇ ಇಟ್ ಕೊಲೋನಿಯಲ್ ಪ್ಲಂಡರ್. ಆಲ್ ದಿ ಮಿಲಿಟರಿ ಆಫೀಸರ್ಸ್, ಕಂಪನಿ ಆಫೀಸರ್ಸ್, ಸೋಲ್ಜರ್ಸ್, ಹೈಯರ್ ಆ್ಯಂಡ್ ಲೋ ಲೆವೆಲ್, ಆಲ್ ಆಫ್ ದೆಮ್ ಲೂಟೆಡ್ ದಿ ವೆಲ್ತ್ ಆಫ್ ಬೆಂಗಾಲ್ ವಿದೌಟ್ ಎನಿ ಕಂಟ್ರೋಲ್ ಆನ್ ದ್ಯಾಟ್. ಸೊ ಈ ಹಂತದಲ್ಲಿ ಬ್ರಿಟಿಷರು ಗರಿಷ್ಠ ಪ್ರಮಾಣದ ಸಂಪತ್ತನ್ನು ದೇಶಕ್ಕಾಗಿ ಮತ್ತು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಕೂಡ ದೋಚಿದರು. ಇನ್ ಅಡಿಷನ್ ಟು ದಟ್ ಇಕನಾಮಿಕ್ ಫ್ಯಾಕ್ಟರ್ಸ್, ದಿ ಟ್ರೇಡ್ ಇಂಟ್ರೆಸ್ಟ್ ಆಫ್ ದಿ ಬ್ರಿಟಿಷ್ ಯುನೋ ರಿಸಲ್ಟೆಡ್ ಇನ್ ದಿ ಡಿಸ್ಟ್ರಕ್ಷನ್ ಆಫ್ ದಿ ಇಂಡಿಯನ್ ಕಾಟೇಜ್ ಇಂಡಸ್ಟ್ರೀಸ್. While the revenue policy of the British reduced its agricultural production, ಬೃಹತ್ ಪ್ರಮಾಣದ ಬ್ರಿಟನ್ನ ಕೈಗಾರಿಕೆಗಳ ಸ್ಪರ್ಧೆ ಎದುರು
ಭಾರತದ ಗುಡಿ ಕೈಗಾರಿಕೆಗಳು ಸ್ಪರ್ಧೆ ಮಾಡಲಾರದೆ ಹೋದವು. ದಿ ಬ್ರಿಟಿಷ್ ಕ್ಯಾಪಿಟಲ್ ಅಥವಾ ಯುರೋಪಿಯನ್ ಕ್ಯಾಪಿಟಲ್ ಇನ್ವೆಸ್ಟೆಡ್ ಇನ್ ಇಂಡಿಯಾ ಆ್ಯಂಡ್ ಮೋಸ್ಟ್ ಆಫ್ ದಿ ಅಗ್ರಿಕಲ್ಚರ್ ಲ್ಯಾಂಡ್ ವಾಸ್ acquired by the British. Instead of food crops, they began to grow commercial crops there. So the British policy towards Indian agriculture, like the commercialization of agriculture or the dividing of the land holdings and the oppressive revenue policy, all these responsible for the discontent of or the dissatisfaction of the Indian peasants. On the whole, all these policies reduced the economic status of the peasants and they became poor, and also the agriculture production also has been, you know, reduced. So ಹೀಗಾಗಿ ಕೃಷಿಯ ವಾಣಿಜ್ಯೀಕರಣ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ವಾಣಿಜ್ಯ ಬೆಳೆಗಳನ್ನು ಬೆಳೆದದ್ದು, ಭಾರತ ರೈತರ ಜಮೀನುಗಳನ್ನು ಅದನ್ನು ಭೂ ಹಿಡುವಳಿಗಳನ್ನು ವಿಘಟನೆ ಮಾಡಿದ್ದು ಅಥವಾ ಶೋಷಣೆಯಿಂದ ಕೂಡಿದಂತಹ ಕಂದಾಯ ನೀತಿ, all these factors are responsible for the dissatisfaction of the Indian peasants. ಇದು ಭಾರತೀಯ ರೈತರಿಗೆ ಅಸಹನೆ ಮತ್ತು ಅತೃಪ್ತಿಯನ್ನು ತಂದಿತ್ತು. ದಿ ಟ್ರೇಡ್ ಆ್ಯಂಡ್ ರೆವೆನ್ಯೂ ಪಾಲಿಸೀಸ್ ರಿಡ್ಯೂಸ್ಡ್ ದಿ ಒನ್ಸ್ ರಿಚ್ ಆ್ಯಂಡ್ ಇಂಡಸ್ಟ್ರಿಯಲಿ ಅಡ್ವಾನ್ಸ್ಡ್ ಇಂಡಿಯಾ ಟು ದಿ ಪೊಸಿಷನ್ ಆಫ್ ಎ ಪೂರ್ ಆ್ಯಂಡ್ ಬ್ಯಾಕ್ವರ್ಡ್ ಕಂಟ್ರಿ. ಆ್ಯಂಡ್ ದಿ ಬ್ರಿಟಿಷ್ ರಿಡ್ಯೂಸ್ಡ್ ದಿ ಒನ್ಸ್ ರಿಚ್ ಆ್ಯಂಡ್ ಇಂಡಸ್ಟ್ರಿಯಲ್ ಬ್ಯಾಕ್ವರ್ಡ್ country to the position of a mere agricultural country. So ಹಾಗಾಗಿ ಒಂದಾನೊಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತವಾಗಿದ್ದಂಥ ಭಾರತ ಇಲ್ಲಿನ ಸಂಪತ್ತು ಲೂಟಿ ಆಗಿ ಬಡ ದೇಶ ಆಯಿತು, ಮತ್ತು ಕೈಗಾರಿಕಾ ಪ್ರಣೀತವಾದಂತಹ ಅಂದರೆ ಭಾರತದ ಸಂದರ್ಭದಲ್ಲಿ ಉತ್ಪನ್ನಗಳನ್ನು ಮಾಡುತ್ತಿದ್ದಂತಹ ಭಾರತ ದೇಶ ಬ್ರಿಟನ್ ಕೈಗಾರಿಕಾ ಪ್ರಣೀತವಾದ ಬಂಡವಾಳದ ಎದುರು ಸ್ಪರ್ಧಿಸಲಾಗದೆ ಒಂದು ಅತ್ಯಂತ ಹಿಂದುಳಿದ ಕೃಷಿ ದೇಶವಾಗಿ ಪರಿಣಮಿಸಿತು. ಇಟ್ ವಾಸ್ ಬಿಕಾಸ್ ದಿ ಇಂಗ್ಲಿಷ್ ಯುಟಿಲೈಸ್ ದರ್ ಪೊಲಿಟಿಕಲ್ ಪವರ್ ಇನ್ ಇಂಡಿಯಾ ಫಾರ್ ದಿ ಅಡ್ವಾನ್ಸ್ಮೆಂಟ್ ಆಫ್ ಬ್ರಿಟಿಷ್ ಟ್ರೇಡ್ ಆ್ಯಂಡ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಫಾರ್ ಎಕ್ಸಾಂಪಲ್, ಆಸ್ ಅರ್ಲಿ ಆಸ್ 1769 ದಿ ಬ್ರಿಟಿಷ್ ಇಂಪೋಸ್ಡ್ ಹೆವಿ ಇಂಪೋರ್ಟ್ ಡ್ಯೂಟೀಸ್ ಆನ್ ದಿ ಮ್ಯಾನುಫ್ಯಾಕ್ಚರ್ಡ್ ಆರ್ಟಿಕಲ್ಸ್ ಆಫ್ ಇಂಡಿಯಾ ಎಂಟರಿಂಗ್ ಬ್ರಿಟನ್ and charge the nominal export duties on the raw products going out of India. So this is the, you know, imbalance of the free trade, because in the name of free trade the Indian goods were entered to Britain by paying a heavy customs duties, but when they entered Indian subcontinent in the form of the manufactured goods and they had to pay a very nominal amount of, you know, custom duties. So this factor was not understood by the earlier nationalist, so they used to appreciate the free trade policy of the British without knowing the real factor behind this. So adrinda rajakeeya shaktiyannu tamma aarthika labakkagi British balasikondru, adrindagi Britishara vyapara mattu kaigarika develop aayitu, mattu mukta vyapara neeti emba kalpane untalla adanna namma aarambika rashtravadigalu hogalidru kuda, yakandre avarige adra nija sangati artha agirlilla. Andre illinda kachcha vastugalu ಬ್ರಿಟನ್ನಿಗೆ ಎಂಟರ್ ಆಗುವಾಗ ದೊಡ್ಡ ಪ್ರಮಾಣದಲ್ಲಿ ತೆರಿಗೆಯನ್ನು ಕೊಡಬೇಕಾಗಿತ್ತು, ಬಟ್ ಅದೇ ಕಚ್ಚಾ ವಸ್ತುಗಳು ಸಿದ್ಧ ವಸ್ತುಗಳಾಗಿ ಭಾರತಕ್ಕೆ ಪ್ರವೇಶ ಮಾಡುವಾಗ ಒಂದು ನಾಮಿನಲ್ ಚಾರ್ಜ್ ಅನ್ನು ಕೊಡಬೇಕಾಗಿತ್ತು. ಅಂದರೆ ಇದರಿಂದ ಗರಿಷ್ಠ ಲಾಭ ಯಾರಿಗೆ ಅಂತ ಹೇಳಿದರೆ ಬ್ರಿಟನ್ನಿಗೆ. ಆದರೆ ಭಾರತ ಇಲ್ಲಿಯೂ ಕೂಡ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಯಿತು. ದಿ ಕಾಟನ್ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಫ್ ಇಂಡಿಯಾ which was the largest and most beneficial industry of India, has also destroyed
ಬಿಕಾಸ್ ಆಫ್ ದಿ ಬ್ರಿಟಿಷ್ ಟ್ರೇಡ್ ಪಾಲಿಸಿ ಡೆವಲ್ಯೂಷನ್ ಆಫ್ ದಿ ಕಂಪನೀಸ್ ಮೊನೋಪಲಿ ಆಫ್ ಟ್ರೇಡ್ ವಿತ್ ಇಂಡಿಯಾ ಇನ್ 1813 ಆ್ಯಂಡ್ ದಿ ಎಕ್ಸೆಪ್ಟೆನ್ಸ್ ಆಫ್ ದಿ ಬ್ರಿಟಿಷ್ ಪಾಲಿಸಿ ಆಫ್ ಫ್ರೀ ಟ್ರೇಡ್ ಬೈ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ 1833 ಎನ್ಹ್ಯಾನ್ಸ್ಡ್ ದಿ ಎಕ್ಸ್ಪ್ಲಾಯಿಟೇಷನ್ ಫರ್ದರ್ ಆಫ್ ಇಂಡಿಯಾ ಬೈ ದಿ ಬ್ರಿಟನ್ ವಿಚ್ ಹ್ಯಾಡ್ ಸ್ಟಾರ್ಟೆಡ್ ಪ್ರೊಡ್ಯೂಸಿಂಗ್ ಮೆಷಿನ್ ಮೇಡ್ ಗೂಡ್ಸ್ ಪರ್ಟಿಕ್ಯುಲರ್ಲಿ ದಿ ಕಾಟನ್ ಟೆಕ್ಸ್ಟೈಲ್ಸ್. 1813 ಈಸ್ಟ್ ಇಂಡಿಯಾ ಕಂಪನಿಯ ಮೊನೋಫಲಿ ಕೊನೆಗೊಳ್ಳುತ್ತದೆ. ಅಂದರೆ ಉಳಿದ ಯುರೋಪಿಯನ್ ಕಂಪನಿಗಳು ಅಥವಾ ವ್ಯಾಪಾರಿಗಳು, ವ್ಯಾಪಾರಿ ಸಂಘಗಳು ಭಾರತಕ್ಕೆ ಬರಲಿಕ್ಕೆ ಶುರು ಮಾಡ್ತದೆ. ಇದರಿಂದಾಗಿ ಭಾರತ ಮಾರ್ಕೆಟ್ ಯುರೋಪಿಯನ್ ಕ್ಯಾಪಿಟಲ್ಗೆ ಮುಕ್ತವಾಗಿ ತೆರೆದುಕೊಳ್ಳುತ್ತದೆ. ಇದು ಇನ್ನಷ್ಟು ಸಂಕಷ್ಟವನ್ನು ಭಾರತೀಯ ಕೈಗಾರಿಕೋದ್ಯಮಗಳಿಗೆ, ಭಾರತೀಯ ರೈತರಿಗೆ, ಭಾರತೀಯ ಭೂ ಮಾಲೀಕರಿಗೆ ತಂದೊಡ್ತದೆ. ಅಷ್ಟು ಮಾತ್ರ ಅಲ್ಲ, ದಿ ಫ್ರೀ ಟ್ರೇಡ್ ಪಾಲಿಸಿ ಅಂತ ನಾನೀಗ ಹೇಳಿದೆ ಅಲ್ಲ, ಇಕ್ವಿಲಿಬ್ರಿಯಂ ಇಲ್ಲದಂತಹ ಮುಕ್ತ ವ್ಯಾಪಾರ ನೀತಿ, ಸೊ ದ್ಯಾಟ್ ಹ್ಯಾಸ್ ಬೀನ್ ಇಂಟ್ರೊಡ್ಯೂಸ್ಡ್ ಇನ್ 1833. ಸೊ ದ್ಯಾಟ್ ವಾಸ್ ರೆಸ್ಪಾನ್ಸಿಬಲ್ ಫಾರ್ ದಿ ಡಿಸ್ಟ್ರಕ್ಷನ್ ಆ್ಯಂಡ್ ಡಿಟೀರಿಯೇಷನ್ ಆಫ್ ದಿ ಯುನೋ ಇಂಡಿಯನ್ ಕಾಟನ್ ಟೆಕ್ಸ್ಟೈಲ್ಸ್, ಬಿಕಾಸ್ ಇಂಡಿಯನ್ ಕಾಟನ್ ಪ್ರಾಡಕ್ಟ್ಸ್ ವೆ ಆರ್ ನಾಟ್ ಏಬಲ್ ಟು ಕಂಪೀಟ್ ವಿತ್ ದಿ ಮೆಷಿನ್ ಮೇಡ್ ಯುನೋ ಕಾಟನ್ ಗಾರ್ಮೆಂಟ್ಸ್ ಆಫ್ ಯುರೋಪ್ ಅಥವಾ ಬ್ರಿಟನ್. ಸೊ ಅದರಿಂದ ಹತ್ತಿ ಕಾರ್ಖಾನೆಗಳು ಭಾರತದಲ್ಲಿ ಅನಾದಿ ಕಾಲದಿಂದಲೂ ದೊಡ್ಡ ಜಗತ್ತಿನಾದ್ಯಂತ ಅದರ ಪ್ರಾಡಕ್ಟ್ಸ್ ಹೆಸರು ಗಳಿಸಿದ್ದವು. ಆದರೆ ಬ್ರಿಟನ್ನಲ್ಲಿ ಆದಂತಹ ಏನೋ ದಿ ಕಾಟನ್ ಬೂಮ್ ಅಂತ ನಾವು ಹೇಳ್ತೇವಲ್ಲ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಟೈಮಲ್ಲಿ, ಸೊ ಅದರ ಪರಿಣಾಮವಾಗಿ ಆ ಸಿದ್ಧ ವಸ್ತುಗಳು ಭಾರತಕ್ಕೆ ಅಗ್ಗದ ಬೆಲೆಯಲ್ಲಿ ಇಂಪೋರ್ಟ್ ಆದ ಕಾರಣ ವಿದೌಟ್ ಪೇಯಿಂಗ್ ಎನಿ ಕಸ್ಟಮ್ಸ್ ಡ್ಯೂಟೀಸ್, ಸೊ ಇಲ್ಲಿನ ಪ್ರಾಡಕ್ಟ್ಸ್ ಅವುಗಳ ಜೊತೆ ಕಂಪೀಟ್ ಮಾಡಲಾರದೆ ದಿ ಕಾಟನ್ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಲ್ಸೋ ಸಫರ್ಡ್, ಅದು ಕೂಡ ಪತನವನ್ನು ಹೊಂದಲಿಕ್ಕೆ ಶುರುವಾಯಿತು. ಸೊ ಇಂಡಿಯಾ ಬಿಕೇಮ್ ಎ ವಾಸ್ಟ್ ಫೀಲ್ಡ್ ಫಾರ್ ದಿ ರಿಪ್ರೊಡಕ್ಷನ್ ಆಫ್ ರಾ ಮೆಟೀರಿಯಲ್ಸ್ ಎಸ್ ಎ ಟೋಲ್ಡ್ ಅರ್ಲಿ ಟು ಫೀಡ್ ದಿ ಬ್ರಿಟಿಷ್ ಇಂಡಸ್ಟ್ರೀಸ್ ಆ್ಯಂಡ್ ಎ ವೈಡ್ ಮಾರ್ಕೆಟ್ ಟು ಎಕ್ಸೆಪ್ಟ್ ದಿ ಬ್ರಿಟಿಷ್ ಮ್ಯಾನುಫ್ಯಾಕ್ಚರರ್ಸ್. ಸೊ ಆ್ಯಸ್ ಎ ರಿಸಲ್ಟ್ ಆಫ್ ದಿಸ್ ಯು ಫೈಂಡ್ ಆ್ಯನ್ ಎಕ್ಸ್ಟ್ರೀಮ್ ಪಾವರ್ಟಿ ಇನ್ ಇಂಡಿಯಾ. ಸೊ ಕಚ್ಚಾ ವಸ್ತುಗಳನ್ನು ಪೂರೈಸುವಂತಹ ಒಂದು ಕೇಂದ್ರ ಮತ್ತು ಸಿದ್ಧ ವಸ್ತುಗಳನ್ನು ಡಂಪ್ ಮಾಡಲಿಕ್ಕೆ ಒಂದು ಅತ್ಯುತ್ತಮವಾದ ಮಾರ್ಕೆಟಾಗಿ ಭಾರತ ಪರಿಣಮಿಸಿತ್ತು ಅಂತ ಹೇಳಿದರೆ ಅದು ಉತ್ಪ್ರೇಕ್ಷ ಅಲ್ಲ. ಸೊ ಹಾಗಾಗಿ ಅದು ಕೂಡ ಒನ್ ಆಫ್ ದಿ ರೀಸನ್ಸ್ ಫಾರ್ ದಿ ಔಟ್ ಬ್ರೇಕ್ ಆಫ್ ದಿ 1857 ರಿವೋಲ್ಟ್. ದಿ ಪಾವರ್ಟಿ ಇನ್ ಇಂಡಿಯಾ ಲಿಮಿಟೆಡ್ ನಾಟ್ ಓನ್ಲಿ ಟು ಪರ್ಟಿಕ್ಯುಲರ್ ಸೆಕ್ಷನ್ ಆಫ್ ದಿ ಸೊಸೈಟಿ, ಇಟ್ ಎನ್ವಲಪ್ಡ್ ಆಲ್ ಇಂಡಿಯನ್ಸ್ ಲೈಕ್ ವೆದರ್ ದೇ ವೇರ್ ಪ್ರೆಸೆಂಟ್ಸ್, ಲ್ಯಾಂಡ್ಲಾರ್ಡ್ಸ್, ಇಂಡಸ್ಟ್ರಿಯಲಿಸ್ಟ್, ಲೇಬರರ್ಸ್ ಆ್ಯಂಡ್ ಮಿಡ್ಲ್ ಕ್ಲಾಸ್ ಪೀಪಲ್. ಸೊ ಬಡತನ ಎಂಬುದು ಭಾರತಕ್ಕೆ ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿರಲಿಲ್ಲ, ಯಾಕೆಂದರೆ ಇದು ಜಮೀನ್ದಾರರಿಗೂ ಅನ್ವಯಿಸಿತು, ರೈತರಿಗೂ, ಆದಿವಾಸಿಗಳಿಗೂ, ಮಧ್ಯಮ ವರ್ಗದವರಿಗೂ, ಕಾರ್ಮಿಕರಿಗೂ, ಕೈಗಾರಿಕೋದ್ಯಮಿಗಳಿಗೂ ಎಲ್ಲರೂ ಕೂಡ ಸಮಾನವಾಗಿ ಬ್ರಿಟಿಷರ ಆರ್ಥಿಕ ನೀತಿಯಿಂದಾಗಿ ಶೋಷಣೆಗೊಳಗಾಗ್ತಾರೆ. ಹಾಗಾಗಿ ಇವರೆಲ್ಲರ ಅಸಹನೆ ಮತ್ತು ಅತೃಪ್ತಿ ಆರ್ಥಿಕ ಕಾರಣಗಳ ರೂಪದಲ್ಲಿ 1857 ದಂಗೆಗೆ ಕಾರಣ ಆಗ್ತದೆ. ದಿ ನೆಕ್ಸ್ಟ್ ಕಾಸ್ ಇಸ್ ದಿ ಮಿಲಿಟರಿ ಕಾಸಸ್. ಆ್ಯಟ್ ದಿ ಔಟ್ಸೆಟ್ ಐ ಶುಡ್ ಮೆನ್ಷನ್ ದಿ ಇಂಡಿಯನ್ ಸೋಲ್ಜರ್ಸ್ ವರ್ ಪೇಯ್ಡ್ ವೆರಿ ಲೋ ಸ್ಯಾಲ್ರೀಸ್ ಆ್ಯಸ್ ಯೂಶುವಲ್ ಐ ವುಡ್ ಸೇ, ಔಟ್ ಆಫ್ ವಿಚ್ ದೇ ಹ್ಯಾಡ್ ಟು ಪೇ ಫಾರ್ ದೇರ್ ಫುಡ್ ಆ್ಯಂಡ್ ಕ್ಲೋತ್ಸ್. The Indian army was regarded as the backbone of the Indian, you know, Bengali army has been regarded as the backbone of the Indian army of the British. Mostly it consisted of the Rajputs and Brahmins. But later on the British started recruiting people of lower caste also in it, that created dissatisfaction among its soldiers. ಸೊ ಅದರಿಂದ ಕಡಿಮೆ ಸಂಬಳ ಕೊಡ್ತಾಯಿದ್ರು. ಆ ಕಡಿಮೆ ಸಂಬಳದಿಂದ ಸೈನಿಕರಿಗೆ ತಮ್ಮ ದೈನಂದಿನ ಅಗತ್ಯಗಳನ್ನು ಪೂರೈಸಿಕೊಳ್ಳಿಕ್ಕಾಗ್ತಿರಲಿಲ್ಲ. ಈಗ ತಾನೇ ಹೇಳಿದೆ, ದಿ ಲೋವೆಸ್ಟ್ ಪೋಸ್ಟ್ ವಿಚ್ ಆ್ಯನ್ ಇಂಡಿಯನ್ ಕ್ಯಾನ್ ಗೆಟ್ ಈಸ್ ದಿಸ್ ಪೋಸ್ಟ್ ಆಫ್ ದಿ ಸಿಪಾಯ್ಸ್. ಅಷ್ಟು ಮಾತ್ರ ಅಲ್ಲ, ಪ್ರೀ ಬ್ರಿಟಿಷ್ ಡೇಸಲ್ಲಿ ದಿ ಬೆಂಗಾಲಿ ಆರ್ಮಿಯಲ್ಲಿದ್ದದ್ದು
ರಜಪೂತ್ ಮತ್ತು ಬ್ರಾಹ್ಮಣರ್ಸ್ ವೆನ್ ಬ್ರಿಟಿಷ್ ಅಕ್ವೈರ್ಡ್ ಬೆಂಗಾಲ್ ದೇ ಬಿಗನ್ ಟು ರಿಕ್ರೂಟ್ ದಿ ಪೀಪಲ್ ಫ್ರಮ್ ದಿ ಲೋವರ್ ಕಾಸ್ಟಸ್ ಆಲ್ಸೋ. ಸೊ ಭಾರತದಲ್ಲಿ ಜಾತಿ ಪ್ರಶ್ನೆ ಅತ್ಯಂತ ಪ್ರಬಲವಾಗಿದ್ದರಿಂದ ಈ ನೇಮಕಾತಿಗೂ ಕೂಡ ಭಾರತೀಯ ಅಪ್ಪರ್ ಕ್ಲಾಸ್ ಸೈನಿಕರು ವಿರೋಧ ವ್ಯಕ್ತಪಡಿಸುತ್ತಾರೆ. ಹಾಗಾಗಿ ಸೈನ್ಯದಲ್ಲಿ ಒಂದೇ ಕಡೆ ಊಟ ಮಾಡಬೇಕು, ಒಂದೇ ಕಡೆ ಜೀವನ ಮಾಡಬೇಕು ಕ್ಯಾಂಪ್ಗಳಲ್ಲಿ, ಇದು ಅವರ ಜಾತಿ ಪ್ರಶ್ನೆ ಬಂದಾಗ ಅಪ್ಪರ್ ಕ್ಲಾಸ್ ಸೋಲ್ಜರ್ಸಿಗೆ ಲೋವರ್ ಕ್ಲಾಸ್ ಸೋಲ್ಜರ್ಸ್ಗಳೊಂದಿಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಯಿತು. ಹಾಗಾಗಿ ದೇ ಡೆವಲಪ್ಡ್ ಆಂಟಗನಿಸಮ್ ಅಗೇನ್ಸ್ಟ್ ದಿ ಬ್ರಿಟಿಷ್ ಬಿಕಾಸ್ ದೇ ಥಾಟ್ ಬ್ರಿಟಿಷ್ ವೇರ್ ರೆಸ್ಪಾನ್ಸಿಬಲ್ ಫಾರ್ ದಿ ಯುನೋ ದಿ ಸಿಚುವೇಷನ್ ಆಫ್ ದಿ ಅಪ್ಪರ್ ಕ್ಲಾಸ್ ಪೀಪಲ್ ದ್ಯಾಟ್ ಮೇಡ್ ದೆಮ್ ಟು ಲೀವ್ ಟುಗೆದರ್ ವಿತ್ ದಿ ಲೋವರ್ ಕಾಸ್ಟ್ ಸೋಲ್ಜರ್ಸ್. ಸೊ ಅದರಿಂದ ಈ ರೀತಿಯ ಜಾತಿಯ ಪ್ರಶ್ನೆ ಕೂಡ ಬ್ರಿಟಿಷ್ ವಿರೋಧಿ ಭಾವನೆಯನ್ನು ಮೇಲ್ವರ್ಗದ ಸೈನಿಕರಲ್ಲಿ ಬಿಡಿಸಲಿಕ್ಕೆ ಬಹಳ ಮುಖ್ಯ ಕಾರಣ ಆಗ್ತದೆ. ದಿ ಅನೆಕ್ಸೇಷನ್ ಆಫ್ ಔತ್ ಮಾರ್ಕ್ ದಿ ಬಿಗಿನಿಂಗ್ ಆಫ್ ದಿ ರೆಬೆಲಿಯಸ್ ಮೂಡ್ ಇನ್ ದಿ ಆರ್ಮಿ. ದಿ ಸೋಲ್ಜರ್ಸ್ ಇನ್ ಜನರಲ್ ಶೇರ್ ದಿ ಫೀಲಿಂಗ್ ವಿತ್ ದಿ ಸಿವಿಲಿಯನ್ಸ್ ದಟ್ ದಿ ಬ್ರಿಟಿಷ್ ವ್ಯಾರ್ ಬೆಂಟ್ ಅಪಾನ್ ಡಿಸ್ಟ್ರಾಯಿಂಗ್ ದೇರ್ ರಿಲಿಜನ್. ಸೊ ಔದ್ ಬಹಳ ಮುಖ್ಯವಾಗಿ ಯುನೋ 1854 ಔದ್ ವಾಸ್ ಅನೆಕ್ಸ್ಡ್. ಸೊ 1856 ಐ ಥಿಂಕ್ ಅನೆಕ್ಸ್ಡ್. ದಿ ಅನೆಕ್ಸೇಷನ್ ಆಫ್ ಔದ್ ವಾಸ್ ಯುನೋ ಅನ್ ಇನ್ಸ್ಟಂಟೇನಿಯಸ್ ಕಾಸ್ ಐ ವುಡ್ ಸೇ, ಬಿಕಾಸ್ ಆಸ್ ಐ ಟೋಲ್ಡ್ ಇನ್ ದಿ ಲಾಸ್ಟ್ ಸೆಷನ್ ವೆನ್ ರುದ್ರಾಂಕ್ಷ ಮುಖರ್ಜಿ ವಾಸ್ ಸ್ಪೀಕಿಂಗ್ ಆಫ್ ದಿ ಯುನೋ ನೇಚರ್ ಆಫ್ ದಿ 1857 ಮೂಮೆಂಟ್, ಹೀ ಹೈಲೈಟ್ಸ್ ದಿ ರೋಲ್ ಪ್ಲೇಡ್ ಬೈ ದಿ ಸ್ಟೇಟ್ ಆಫ್ ಔದ್ ಇನ್ ಯುನೋ ಇನ್ ದಿ ಬಿಗಿನಿಂಗ್ ಆಫ್ ದಿ 1857 ಮೂಮೆಂಟ್, ಬಿಕಾಸ್ ದಿ ರೋಲ್ ಪ್ಲೇಡ್ ಬೈ ದಿ ತಾಲೂಕ್ದಾರ್ಸ್ ಆ್ಯಂಡ್ ಚಕ್ಲದಾರ್ಸ್ ಇನ್ ದಿ ಮೂಮೆಂಟ್ ವಾಸ್ ವೆರಿ ಇಂಪಾರ್ಟೆಂಟ್. ಸೊ ಹಾಗಾಗಿ ಔದ್ನ ಆಕ್ರಮಣ ಸೈನ್ಯದಲ್ಲಿ ದಂಗೆಗೆ ಪೂರಕವಾದ ಸನ್ನಿವೇಶವನ್ನು ಮತ್ತು ಭಾವನೆಯನ್ನು ಕ್ರಿಯೇಟ್ ಮಾಡಿತು. ಸೈನಿಕರು ಮತ್ತು ಸಾಮಾನ್ಯ ಜನತೆ ಏನು ಭಾವಿಸಿದರು ಅಂತ ಹೇಳಿದರೆ, ಬ್ರಿಟಿಷರು ತಮ್ಮ ಸಂಸ್ಕೃತಿ ಮತ್ತು ಧರ್ಮವನ್ನು ನಾಶ ಮಾಡುವ ಉದ್ದೇಶವನ್ನು ಹೊಂದಿದ್ದಾರೆ. ಮೋರ್ ದೆನ್ ದ್ಯಾಟ್ ದಿ ಸೋಲ್ಜರ್ಸ್ ಇನ್ ಜನರಲ್ ಯುನೋ ಡಿಸ್ಸಾಟಿಸ್ಫೈಡ್ ಬಿಕಾಸ್ ದೇ ವೆರ್ ಆಸ್ಕ್ಡ್ ಟು ಗೋ ಟು ಡಿಸ್ಟೆಂಟ್ ಪ್ಲೇಸಸ್ ವಿದೌಟ್ ಎಕ್ಸ್ಟ್ರಾ ರೆಮ್ಯುನರೇಷನ್ ಆ್ಯಂಡ್ ವೆ ಆರ್ ನಾಟ್ ಅಸೈನ್ಡ್ ಎನಿ ಆನರ್ ಆರ್ ರಿವಾರ್ಡ್ ಆಫ್ಟರ್ ದಿ ಸಕ್ಸಸ್ ಆಫ್ ಇನ್ ದಿ ಬ್ಯಾಟಲ್. ಯಾವುದೇ ಹೆಚ್ಚಿನ ಭತ್ಯೆಗಳನ್ನು ಕೊಡ್ತಾ ಇರಲಿಲ್ಲ ಮತ್ತು ದೂರ ಪ್ರದೇಶಗಳಿಗೆ ಹೋಗ್ಲಿಕ್ಕೆ ಹೇಳ್ತಾ ಇದ್ದರು. ಸೊ ಯಾವುದೇ ವಿಜಯದ ನಂತರ ಅವರ ಸಾಧನೆಗೆ ಸೂಕ್ತವಾದಂತಹ ಪುರಸ್ಕಾರವನ್ನು ಬ್ರಿಟಿಷ್ ಸರ್ಕಾರ ಮಾಡ್ತಾ ಇರಲಿಲ್ಲ. ಇದು ಕೂಡ ಸೈನಿಕರ ಅಸಹನೆಗೆ ಬಹಳ ಮುಖ್ಯ ಕಾರಣ ಆಯಿತು. ದಿ ಸೋಲ್ಜರ್ಸ್ ಆರ್ ಎಕ್ಸ್ಪ್ಲಾಯ್ಟೆಡ್ ಮೋರ್ ಆಫ್ಟರ್ ದಿ ಕಾಂಕ್ವೆಸ್ಟ್ ಆಫ್ ಸಿಂಧ್ ಆ್ಯಂಡ್ ಪಂಜಾಬ್ ಬೈ ದಿ ಬ್ರಿಟಿಷ್. ದೇ ಆರ್ ನಾಟ್ ಫೇಲ್ಡ್ ಇನ್ ಎಕ್ಸ್ಪ್ರೆಸ್ಸಿಂಗ್ ದೇರ್ ರಿಸೆಂಟ್ಮೆಂಟ್. ಸೊ ಸಿಂಧ್ ಮತ್ತು ಪಂಜಾಬಿನ ಆಕ್ರಮಣ ಆದ ನಂತರ ಅದಕ್ಕೆ ಪೂರಕವಾದ ಪುರಸ್ಕಾರವನ್ನು ಬ್ರಿಟಿಷರು ಕೊಡದೇ ಇದ್ದಾಗ ಈ ಬ್ರಿಟಿಷರ ಆ್ಯಟಿಟ್ಯೂಡ್ ಕೂಡ ಭಾರತೀಯ ಸೈನಿಕ ವಿರೋಧಕ್ಕೆ ಕಾರಣ ಆಯಿತು. ಇನ್ ಸ್ಪೈಟ್ ಆಫ್ ದಿಸ್ ದಿ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆ್ಯಕ್ಟ್ ಬೈ ವಿಚ್ ಇಂಡಿಯನ್ಸ್ ಎನ್ಲಿಸ್ಟೆಡ್ ಇನ್ ಬ್ರಿಟಿಷ್ ಆರ್ಮಿ ಕುಡ್ ಬಿ ಸೆಂಟ್ ಓವರ್ಸೀಸ್. ಸೊ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆ್ಯಕ್ಟ್ ಪ್ರಕಾರ ಭಾರತೀಯ ಸೈನಿಕರನ್ನು ಎಲ್ಲಿಗೆ ಬೇಕಾದರೂ ಕಳಿಸ್ಬೋದಾಗಿತ್ತು, ಅಂದರೆ ಸಾಗರೋತ್ತರ ಆಕ್ರಮಣಕ್ಕೆ ಕಳಿಸ್ಬೋದಾಗಿತ್ತು. ಆದರೆ ಬ್ರಾಹ್ಮಣ ಸೈನಿಕರಿಗೆ ಸಾಗರವನ್ನು ದಾಟಿ ಪ್ರಯಾಣ ಮಾಡೋದು ಅವರಿಗೆ ಅಪವಿತ್ರ ಆದ ಕಾರಣ ದ್ಯಾಟ್ ವಾಸ್ ರಿಸೆಂಟೆಡ್ ಬೈ ದಿ ಬ್ರಾಹ್ಮಣ್ ಸೋಲ್ಜರ್ಸ್. ಇದಲ್ಲದೆ ದಿ ಪ್ರಪೋರ್ಷನ್ ಆಫ್ ಇಂಡಿಯನ್ ಸೋಲ್ಜರ್ಸ್ ಆಸ್ ಕಂಪೇರ್ ಟು ದಿ ಬ್ರಿಟಿಷ್ ಸೋಲ್ಜರ್ಸ್ ಆಡ್ ಇನ್ಕ್ರೀಸ್ ಇನ್ ದಿ ಆರ್ಮಿ. ಇದು ಒಂದು ಕಾರಣ. ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯ ಸೈನಿಕರು ಬ್ರಿಟಿಷ್ ಆರ್ಮಿಲಿದ್ದ ಕಾರಣ ಸೊ ದಂಗೆಗೆ ಪೂರಕವಾದ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಬಹಳ ಪ್ರಮುಖ ಕಾರಣ ಆಯಿತು. ದೇರ್ಫೋರ್ ದಿ ನಂಬರ್ ಆಫ್ ಆಫೀಸರ್ಸ್ ಆಡ್ ಆಲ್ಸೋ ಬಿನ್ ರೆಡ್ಯೂಸ್ಡ್ ಇನ್ ದಿ ಆರ್ಮಿ. ದಿ ಇಂಡಿಯನ್ ಸೋಲ್ಜರ್ಸ್ ವೆ ಆರ್ ಸ್ಪರ್ಡ್ ಟು ರಿವೋಲ್ಟ್ ಬಿಕಾಸ್ ಆಫ್ ದಿ ರಿಯಲೈಸೇಷನ್ ಆಫ್ ದಿಸ್ ಫ್ಯಾಕ್ಟ್. ಇದು ಈ ಅಂಶ, ನಮ್ಮ ಸಂಖ್ಯೆ ಜಾಸ್ತಿ ಇದೆ ಆ ಸೈನ್ಯದಲ್ಲಿ, ಬ್ರಿಟಿಷರ ಸಂಖ್ಯೆ ಕಮ್ಮಿ ಇದೆ ಎಂಬ ಅಂಶ ಭಾರತೀಯ ಸೈನಿಕರಿಗೆ ಅರ್ಥ ಆದ ಕಾರಣ ಸೊ ದೇ ಥಾಟ್ ಇಟ್ ವುಡ್ ಬಿ ಪಾಸಿಬಲ್ ಟು ರಿವೋಲ್ಟ್ ಅಗೇನ್ಸ್ ದ ಬ್ರಿಟಿಷ್ ಗೌರ್ಮೆಂಟ್ ಬಿಕಾಸ್ ದೇ ಆರ್ ಮೋರ್ ಇನ್ ನಂಬರ್, ಸಂಖ್ಯೆಯಲ್ಲಿ ಜಾಸ್ತಿ ಇದ್ದೇವೆ, ಹಾಗಾಗಿ ನಾವು ದಂಗೆ ಹೇಳ್ಬೋದು ಎಂಬಂತಹ ಒಂದು ಭಾವನೆ ಭಾರತೀಯ ಸೈನಿಕರ ಮನಸ್ಸಲ್ಲಿ ಬಂದ ಕಾರಣ ಅದು ಕೂಡ ಸೈನ್ಯದ ದಂಗೆಗೆ ಕಾರಣ ಆಯಿತು. ಸೊ ಈಶ್ವರಿ ಪ್ರಸಾದ್ ಸೇಸ್ ಒನ್ ಗ್ರೂಪ್ ಆಫ್ ಯುನೋ ಹಿಸ್ಟೋರಿಯನ್ಸ್ ಹೂಮ್ ವಿ ಕನ್ಸಿಡರ್ ಆಸ್ ಎ ನ್ಯಾಷನಲ್ ಹಿಸ್ಟೋರಿಯನ್ ಆ್ಯಂಡ್ ದೇ ಸೇ ದಿ ರಿವೋಲ್ಟ್ ವಾಸ್ ಎ ರಿಸಲ್ಟ್ ಆಫ್ ದಿ ವೈಡ್ ಸ್ಪ್ರೆಡ್ ಆ್ಯಂಡ್ ವೆಲ್ ಆರ್ಗನೈಸ್ಡ್ ಕಾನ್ಸ್ಪಿರಸಿ. He contended that chapatis or the breads were
distributed and taken from village to village, and lotus leaves were transferred from one regiment to another as token of their agreement to participate in the revolt. It has also been expressed by this group of historians that Nana Saheb, Maulvi Ahmad Shah of Faizabad, and some others organized the conspiracy against the British, and even the date of the revolt was fixed as 31st May 1857. ಈಶ್ವರಿ ಪ್ರಸಾದ್ ಅಂತಹ ಒಂದು ವರ್ಗದ ಇತಿಹಾಸಕಾರ ಏನು ಹೇಳ್ತಾರೆ ಅಂತ ಹೇಳಿದ್ರೆ 1857 ಸಂದರ್ಭದಲ್ಲಿ ಯಾವುದೋ ಒಂದು ಪಿತೂರು ನಡೆದಿದೆ ಎಂಬಂಥ ವದಂತಿಗಳಿದ್ದವು. ಅಂದರೆ ರೆಜಿಮೆಂಟ್ಗಳ ಮಧ್ಯೆ ಚಪಾತಿಗಳನ್ನು ಹಂಚಲಾಯಿತು, ಜನರ ಮಧ್ಯೆ ಚಪಾತಿಗಳನ್ನು ಹಂಚಲಾಯಿತು, ತಾವರ ಎಲೆಗಳನ್ನು ಹಂಚಲಾಯಿತು ಅಂತ. ಸೊ ಈ ಪಿತೂರಿ ಸಿದ್ಧಾಂತಗಳನ್ನು, ವದಂತಿಗಳನ್ನು ಆರ್ ಸಿ ಮಜುಮ್ದಾರ್ ತಿರಸ್ಕರಿಸ್ತಾರೆ. ಬಟ್ ಸ್ಟಿಲ್ The bone of contention of this conspiracy was that the some message has been, you know, sent between the various regiments of the Indian Army, Indian British Army, and that message decided to fix the date of the beginning of the revolt, and that message indicated this date as 31st March 1857. So, Irithias ಸಂದೇಶಗಳನ್ನು ಕಳುಹಿಸಲಾಯಿತು ಒಂದು ರೆಜಿಮೆಂಟಿಂದ ಇನ್ನೊಂದು ರೆಜಿಮೆಂಟಿಗೆ. ಅಂದರೆ 1857 ಮೇ 31ರಂದು ದಂಗೆ ಹೇಳೋದು ಅಂತ ಹೇಳಿ. ಸೊ ಇದು ಅಫ್ಕೋರ್ಸ್ ಇದಕ್ಕೆ ಯಾವುದೇ ರೀತಿಯ ಸಾಲಿಡ್ ಆದಂತಹ ಪ್ರೂಫ್ಗಳಿಲ್ಲ. ಬಟ್ ದೆನ್ ವೆನ್ ವಿ ಡಿಸ್ಕಸ್ ಇನ್ ಮಿಲಿಟರಿ ಕಾಸಸ್, ಯು ಕ್ಯಾನ್ ಆಲ್ಸೋ ಕನ್ಸಿಡರ್ ದಿಸ್ ರೂಮರ್ಸ್ ವಿಚ್ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್, ಯು ನೋ, the spreading of some message among the people and among the soldiers that might have, you know, have been considered as one of the causes under the military heading to the outbreak of the 1857 movement. So that's all about the two important causes, that is economic and military causes, and the rest will be discussed in the